ಜಮದಗ್ನಿ ಮುನಿವರನನ್ನು ಬಂಧಿಸಿರುವೆನು. ನನ್ನ ನಿರ್ಧಾರ ಬದಲಾಗುವುದಿಲ್ಲ ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ. ಅಮ್ಮ ನಂದನೆ ಹಂಗೆ ನಿನ್ನ ಬದ್ದೆಗೆ ಮಂಕ ಕಲಿಯುತ್ತೆ ಹೇಗೆ ಅಕ್ಕ ಭಾಗದಲ್ಲ ನನಗೆ ಒತ್ತ ಎಡದವರಂತೆ ಮಾತನಾಡುವೆಯ ಮಗಳೇ ರೆನಕ ಆತ್ಮೇರು ರಾಜನ ಕುಮಾರಿಯಾದ ನೀನು ರಾಜಕುಮಾರನ ಕೈಯಡ ಬದನ್ಬಿಟ್ಟು ಈ ರೀತಿ ಮಾತನಾಡುವುದು ಸರಿಯಲ್ಲ ಮಗಳೇ. ನೀನೇನು ತಿಳಿಯದವಳೆ? ಅಪ್ಪಯ್ಯ ಮಗಳೇ ಏನೇನು ಕೇಳು. ಅದೇನು ಚೆನ್ನಾಗಿ ಹೇಳ ಮಗಳೇ. ನನ್ನ ಮನಸ್ಸು ಮುನಿವರನನ್ನು ಬಯಸಿತು. ಅಮ್ಮ ನಂದನೆ ಅಂದೆ ಯಾರನ್ನು ಕೇಳಿ ನಿರ್ಧಾರವನ್ನು ಮಾಡಿಕೊಂಡಿರುವಿಯ ಮಗಳೇ? ನನ್ನ ಮನಸ್ಸನ್ನು ಕೇಳಿ ತಂದೆ. ಆದ ಮೇಲೆ ನನ್ನ ಏತಕ್ಕೆ ಕೇಳುವುದಕ್ಕೆ ಬಂದಿರುವಿಯ ಮಗಳೇ? ಮದುವೆಯ ಪಾಡೆಯ ಕರುಣೆಯ ತೋರೆಯ ಮದುವೆಯ ಪಾಡೆಯ ಕರುಣೆಯ ತೋರೆಯ ಆಲಿಸುವ ವಾಕ್ಯವ ಎನ್ನಯ ಸಂಕಲ್ಪವ ಆಲಿಸು ಆಲಿಸು ಆಲಿಸುವ ವಾಕ್ಯವ ಎನ್ನಯ ಸಂಕಲ್ಪವ. ಅಪ್ಪಯ್ಯ ಮಗಳೇ ರೆನಕ ಹೂವು ದುಂಬಿ ಸ್ನೇಹವನ್ನು ಕೇಳಬಹುದೇ ಹೊರತು ಮುಳ್ಳಿನ ಹಾಸಿಗೆಯಲ್ಲ. ಅಪ್ಪಯ್ಯ ಮಗಳೇ ಚಂದ್ರನಿಲ್ಲದೆ ಚಕೋರಿ ಇರುವುದಿಲ್ಲ, ನೀರಿಲ್ಲದೆ ನದಿಯು ಬದುಕುವುದಿಲ್ಲ, ಜಮದಗ್ನಿ ಇಲ್ಲದೆ ರೇಣುಕ ಬಾಳುವುದಿಲ್ಲ. ತಂದೆ ಮಗಳೇ ಜಮದಗ್ನಿ ಎನ್ನನ್ನು ಕೊಟ್ಟು ಲಗ್ನವನ್ನು ಮಾಡುತ್ತಾನೆ, ನಡೆಸಿಕೊಡು ಈ ಮಾತನ್ನು ನೀ ಬೇಗ. ಅಮ್ಮ ನಂದನೆ ಆಹೋ ರೆನಕ ರಣರಂಗದಲ್ಲೇ ತೋರರದನ್ನ ಕಾದಾಲ ಧೈರ್ಯ ಧೈರ್ಯ ಸಾಧವರವ ರಾಜಕುಮಾರನ ಕೈಯಡದ ಸುವರ್ಣಾಭರಣ ಒಂದರೆ ನೀಪನ ಸತಿ ಆಗುವುದೆಂಬಿಟ್ಟ ಜನಕ ಆತನ್ನಾಚಿಯ ಮೊರಚಾರಣ್ಯವಾಸಿಯಾಗುವಿಯ ಮಗಳೇ. ಬೆಟ್ಟಬಡೆ ನಿನಗೆ ಆಸನ್ನಾಚಿರಗಳೇ. ತಂದೆ ಮಗಳೇ ಆ ಗಿಡದಲ್ಲಿ ಕೋಗಿಲೆ ಕಾಣುತ್ತಿರುವುದು ಹೌದು ಮಗಳೇ. ಹೌದಲ್ಲವೇ? ಹೌದು ಮಗಳೇ. ಅದರ ಬಣ್ಣ ಕಪ್ಪಾಗಿದ್ದರೂ ಅದರ ಕಂಠದಿಂದ ಬರುವ ಕುಹು ಎನ್ನ ಶಬ್ದವು ಎಷ್ಟು ಇಂಪಾಗಿರುವುದು. ಅಮ್ಮ ನಂದರೆ ನೀನು ಹೇಳಿದಂತೆ ಕೇಳುವುದಕ್ಕೆ ನನ್ನೇನು ಒತ್ತನಂದ ತಿಳಿದಿರುವೆಯಾ? ತಂದೆ ಆಗಿಯನ್ನ ಎಡದ ತನ್ನ ಗೆಳೆಯ ಮಂದಿರದೆಲೆಗೆ ಬೆಟ್ಟದ ಕೋಗಿಲೆಯಂತೆ ಕೂಗಿರಾಗವನ್ನು ಮಾಡಬಲ್ಲದೆ ಮಗಳೇ. ಇದಕ್ಕ ಒತ್ತಡವನ್ನು ಹೇಳಿ ಕಡೆ ಅಪ್ಪಯ್ಯ ಮಗಳೇ ಆ ಕೋಗಿಲೆಯ ಬಣ್ಣ ಜಗತ್ತು ಮೆಚ್ಚಿಕೊಳ್ಳುವುದಿಲ್ಲ, ಅದರ ಗುಣವೇ ಅಂತದ್ದು ಮಗಳೇ. ಹೌದಲ್ಲವೇ? ಹೌದು ಮಗಳೇ. ಆದರೆ ಅದರ ಕಂಠದಿಂದ ಬರುವ ಕುಹು ಎನ್ನ ಶಬ್ದ ಜಗತ್ತೇ ಮೆಚ್ಚಿಕೊಳ್ಳುವುದಲ್ಲವೇ ತಂದೆ? ಹೌದು ಮಗಳೇ. ಅಪ್ಪಯ್ಯ ಮಗಳೇ ನೀನೇಕೆ ಆ ಜಮದಗ್ನಿ ಸನ್ಯಾಸಿಗೆ ನನ್ನನ್ನು ಕೊಟ್ಟು ಲಗ್ನ ಮಾಡಬಾರದು? ಅದು ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ ಮಗಳೇ. ಜನಕ ಮಗಳೇ